कानून के तले बी श्री हेगंत मुर्घा श्री आप्त हिंदे षड्यंत्र अंतर श्री आरोपी अस्टे अपराधी अल अंत श्री आप्त मजी शासक शिवशंकर प्रतिक्रिया नम वकील मुद्दे क्रम वह मुर्घा श्री कानून के तले बार हिंदे षड्यंत्र श्री आरोपी अस्टे अपराधी अल वकील मुद्दे क्रम के सलह को अंत शिवशंकर विरक्त मठदे ತತ್ಕ್ಷಣ ಸ್ವಾಮಿಗಳು ಎಲ್ಲಿದ್ದಾರೆ ನೋಡೋಣ ಅಂತ ಬಂದಿದ್ದೀನಿ. ಕೋರ್ಟ್ ಪ್ರೊಸೀಡಿಂಗ್ಸ್ ಏನಿದೆ ವಕೀಲರಿಗೆ ಗೊತ್ತಿದೆ, ಹೈಕೋರ್ಟ್ನಲ್ಲಿ ಸ್ಟೇ ಇದೆ ಅಂತ ನಾವೆಲ್ಲ ಭಾವಿಸಿದ್ವಿ ಪ್ರೊಸೀಡಿಂಗ್ಸ್ಗೆ. ಆದರೆ ಮತ್ತೆ ಕಾನೂನಿಗೆ ತಲೆ ಬಾಕ್ತೀವಿ ಅಂತ ಯಾವತ್ತೂ ಕೂಡ ಪೂಜ್ಯರು ಹೇಳ್ತಾ ಬಂದಿದ್ದಾರೆ. ವಕೀಲರು ಏನು ಸಜೆಷನ್ ಕೊಡ್ತಾರೆ ಅಂತ ಸಂದರ್ಭ ಬಂದರೆ ಕಾನೂನಿಗೆ ತಲೆ ಬಾಕ್ಲಿಕ್ಕೆ ನಮ್ಮ ಸ್ವಾಮೀಜಿಯವರು ರೆಡಿ ಇದಾರಲ್ಲ. ಇದು ಷಡ್ಯಂತ್ರದ ಇದರಿಂದ ಷಡ್ಯಂತ್ರ ಇದೆ, ನೋಡೋಣ ಏನಾಗುತ್ತೆ. ಕಾದು ನೋಡ್ಬೇಕು ಎಲ್ಲದಕ್ಕೂ ಕೂಡ. ಅವರಿನ್ನೂ ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ. ಇದರಿಂದ ನಾವು ಅದೇ ವಕೀಲರುಗಳು ಹೈಕೋರ್ಟ್ ಅಡ್ವೊಕೇಟ್ಸು ಇದೇನು ನೆಸೆಸಿಟಿ ಇಲ್ಲ ಅಂತ ಹೇಳಿದ್ರು. ಮತ್ತೆ ಸಿ ಚೇರ್ನಲ್ಲಿ ಕೂತವರು ಏನು ತೀರ್ಮಾನ ತರುತ್ತೆ, ಕಾನೂನು ಕಾಲಕಾಲಕ್ಕೆ ಅಲ್ಲಿ ಕೂತವರು ಇದು ಹೆಂಗಪ್ಪ ಅಂತ ಹೇಳಿದರೆ ಕೆಸರಿನ ಕಂಬಿದ್ದಂಗಿದು ಜಜ್ಮೆಂಟ್ಗಳು. ಇವತ್ತಿನ ಜಜ್ಮೆಂಟ್ಗಳು ಯಾವ ಕಡೆ ಆದರೂ ತಲೆ ಭಾಗ ಸನ್ನಿವೇಶಗಳಿದ್ದಾವೆ. ಹಾಗಾಗಿ ಮತ್ತೊಮ್ಮೆ ಸಂಕಷ್ಟ ಬಂದಿದೆ. ಆ ಸಂಕಷ್ಟನ ಎದುರಿಸಲಿಕ್ಕೆ ಸ್ವಾಮೀಜಿಯವರು ಸಿದ್ಧರಿದ್ದಾರೆ ಖಂಡಿತವಾಗಿ. ಹಂಗೇನಿಲ್ಲ, ಖುಷಿ ದುಃಖ ಅಂತ ಏನಿಲ್ಲ. ನಾವೆಲ್ಲದನ್ನೂ ಎದುರಿಸ್ಲಿಕ್ಕೆ ನಾವು ಸಿದ್ಧರಿದ್ದೀವಿ ಅಂತೇಳಿ ಸ್ವಾಮೀಜಿಗಳು ಹೇಳಿದ ಮೇಲೆ ಖಂಡಿತವಾಗಿ ಎಲ್ಲದನ್ನೂ ಅವರು ಸಕಾರಾತ್ಮಕವಾಗಿ ತಗೊಳ್ತಾರೆ. ಎರಡನೇ ಕೇಸಲ್ಲಿ ಇದು ಎಕ್ಸ್ಪೆಕ್ಟೆಡ್ ಅಂತ, ಇದು ಅನ್ಎಕ್ಸ್ಪೆಕ್ಟೆಡ್, ಎಕ್ಸ್ಪೆಕ್ಟೆಡ್ ಅಲ್ಲ ಅನ್ಎಕ್ಸ್ಪೆಕ್ಟೆಡ್. ಮತ್ತು ಅದನ್ನ ಎದುರಿಸೋಕ್ಕೆ ನಾವು ಸ್ವಾಮೀಜಿಯವರು ಬದ್ರಿದ್ದಾರೆ, ತಲೆ ಬಾಗೇ ಬಾಕ್ತೀವಿ ಅಂತ ಹೇಳಿದ್ದಾರೆ. ಸ್ವಚ್ಛವಾಗಿ ಬರ್ತೀವಿ ಅಂತ ಅವರ ಮನಸ್ಸಿನಲ್ಲಿ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿ ಈಗ 14 ತಿಂಗಳೇ ಭಕ್ತರು ಅನುಭವಿಸಿದ್ದಾರೆ, ಅವರು ಅನುಭವಿಸಿದ್ದಾರೆ. ಅದರಲ್ಲಿ ಮತ್ತೇನು ವಿಶೇಷತೆ ಇಲ್ಲ, ಏರು ಪೇರು ಏನಿಲ್ಲ, ಸಮಾನವಾಗಿ ಸ್ವೀಕರಿಸಲಿಕ್ಕೆ ಸ್ವಾಮೀಜಿಯವರು ಬದ್ರಿದ್ದಾರೆ. ಅದರಂತೆ ಕಾನೂನಿಗೆ ತಲೆಬಾಗಿ ಅವ್ರು ನಡ್ಕೊಳ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಇಷ್ಟು ಮಾಹಿತಿ ನನ್ನ ಕೊಲೀಗ್ ಪುನೀತ್ ಅವರಿಂದ ಪಡ್ಕೊಳ್ಳೋಣ. ಪುನೀತ್, ಮಾಜಿ ಶಾಸಕ ಶಿವಶಂಕರ್ ಅವರು ಕೋರ್ಟ್ ಆದೇಶವನ್ನೇ ಪ್ರಶ್ನೆ ಮಾಡ್ತಾರೆ. ಕೋರ್ಟಿನ ಆದೇಶ ಕೆಸರಿನ ಕಂಬ ಇದ್ದಾಗೆ, ಇದೊಂದು ರೀತಿ ಷಡ್ಯಂತ್ರ ಇದೆ ಇದ್ರ ಹಿಂದೆ ಅಂತೆಲ್ಲ ಮಾತನಾಡ್ತಾರೆ. ಸರಿನಾ, ಏನು ಅವರ ನಿಲುವೇನು ಅಂತ ಹಾಗಾದರೆ? ಖಂಡಿತವಾಗ್ಲೂ ಅರವಿಂದ್, ಯಾಕಂತೇಳಿದ್ರೆ ಮಾಜಿ ಶಾಸಕ ಎಚ್ ಎಸ್ ಶಿವಶಂಕರ್ ಅವರು ಕೂಡ ಸಾಕಷ್ಟು ವರ್ಷಗಳಿಂದಲೂ ಕೂಡ ಮಠದ ಭಕ್ತರಾಗಿದ್ರು, ಸ್ವಾಮೀಜಿ ಜೊತೆಗೆ ಸಾಕಷ್ಟು ಒಡನಾಟವನ್ನು ಕೂಡ ಹೊಂದಿದ್ರು. ಆದರೆ ಈ ಪ್ರಕರಣ ಏನಿದೆ, ಪೋಕ್ಸೋ ಪ್ರಕರಣದ ಬಗ್ಗೆ ಮಾತಾಡುವಂತಹ ಶಿವಶಂಕರ್ ಅವರು ಇದೊಂದು ಷಡ್ಯಂತ್ರ ಅನ್ನುವಂತಹ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಮತ್ತೆ ಕಾನೂನು ಮುಂದೆ ಎಲ್ಲರೂ ಕೂಡ ನಾವು ಸಮಾನರು, ಆ ಹಿನ್ನೆಲೆಯಲ್ಲಿ ಕಾನೂನು ಮೂಲಕವಾಗಿ ಸ್ವಾಮೀಜಿಗಳು ಆರೋಪ ಮುಕ್ತರಾಗಿ ಬರ್ತಾರೆ, ಕೇವಲ ಆರೋಪಿಯಾಗಿ ಅವ್ರನ್ನ ಪರಿಗಣಿಸಿದರೆ ಹೊರತು ಅಪರಾಧಿ ಅಂತ ಪರಿಗಣಿಸಿಲ್ಲ. ಇದರಿಂದಾಗಿ ಸಾಕಷ್ಟು ಒಂದು ಮಠದ ವಿರುದ್ಧವಾಗಿ ಮತ್ತು ಸ್ವಾಮೀಜಿಗಳ ವಿರುದ್ಧವಾಗಿ ಷಡ್ಯಂತ್ರವನ್ನು ಕೂಡ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಸಾಕಷ್ಟು ಜನ ಭಕ್ತರು ಕೂಡ ಈಗಾಗಲೇ ಬರ್ತಾ ಇರುವಂಥದ್ದು, ಯಾಕಂದರೆ ಶ್ರೀಗಳನ್ನ ಅರೆಸ್ಟ್ ವಾರೆಂಟ್ ಇಶ್ಯೂ ಮಾಡಿರುವಂಥ ಹಿನ್ನೆಲೆಯಲ್ಲಿ ಭಕ್ತರಲ್ಲಿ ಮುರುಘಾ ಮಠದ ಭಕ್ತರಲ್ಲಿ ಸಾಕಷ್ಟು ಒಂದು ಆತಂಕ ಕೂಡ ವ್ಯಕ್ತವಾಗಿರುವಂಥದ್ದು. 14 ತಿಂಗಳ ಕಾಲ ಏನು ಜೈಲಿನಲ್ಲಿ ಬಂದಂತಹ ಶ್ರೀಗಳು ಮತ್ತೆ ಬಂಧನ ಹಾಕ್ತಾರೆ ಅನ್ನುವಂಥ ಮಾತು ಕೇಳಿ, ಅಂದರೆ ಈ ಸುದ್ದಿ ಕೇಳಿ ಸಾಕಷ್ಟು ಜನ ಭಕ್ತರು ಕೂಡ ಆಗಮಿಸಿರುವಂಥದ್ದು, ಮತ್ತು ಅವರಿಗೆ ಧೈರ್ಯವನ್ನು ತುಂಬುವಂತಹ ಕೆಲಸವನ್ನು ಕೂಡ ಅವರ ಆಪ್ತ ವಲಯದವರು ಕೂಡ ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಮುಂದಿನ ಕಾನೂನು ಹೋರಾಟ ಯಾವ ರೀತಿಯಾಗಿ ಮಾಡಬೇಕು ಮತ್ತು ಮುಂದಿನ ಚರ್ಚೆಗಳೇನು ಅನ್ನುವಂಥದ್ದು ಎಲ್ಲವನ್ನು ಕೂಡ ಒಂದು ಚರ್ಚೆಯನ್ನು ಮಾಡುವಂತಹ ಕೆಲಸವನ್ನು ಕೂಡ ಈಗಾಗಲೇ ಶ್ರೀಗಳು ಅವರ ಒಂದು ಕೊಠಡಿಯಲ್ಲಿ ಕೂಡ ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ವಿರಕ್ತ ಮಠ ದಾವಣಗೆರೆ ದೊಡ್ಡಪೇಟೆಯಲ್ಲಿರುವಂತಹ ವಿರಕ್ತ ಮಠದಲ್ಲಿ ಕಳೆದ 4-5 ದಿನಗಳಿಂದಲೂ ಕೂಡ ಸಾಕಷ್ಟು ಜನ ಭಕ್ತರು ಕೂಡ ಆಗಮಿಸಿದರು. ಶಾಸಕರಾದಂತಹ ವೀರೇಂದ್ರ ಪಪ್ಪಿಯವರು ಕೂಡ ಆಗಮಿಸಿದ್ರು, ಚಿತ್ರದುರ್ಗದ ಶಾಸಕರು ಇವರು ಕೂಡ ಆಗಮಿಸಿದ್ರು, ಮತ್ತೆ ಅವರ ಆಪ್ತ ವಲಯದ ಮತ್ತೆ ವಿವಿಧ ಮಠಾಧೀಶರು ಕೂಡ ಆಗಮಿಸಿ ಒಂದು ಅವರ ಮುಂದಿನ ಕಾನೂನು ಹೋರಾಟ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಕೂಡ ಮಾಡಿದ್ರು. ಅರವಿಂದ್, ಥ್ಯಾಂಕ್ ಯು ಪುನೀತ್, ತಮ್ಮ ಎಲ್ಲ ಮಾಹಿತಿಗಾಗಿ ಧನ್ಯವಾದ. ಸದ್ಯಕ್ಕೆ ಇವಾಗ ನ್ಯಾಯ ವಕೀಲರಿಂದ ಏನಾದರೂ ಮಾಹಿತಿಯನ್ನು ಅವರು ಪಡಿಬೇಕಾಗುತ್ತೆ, ಇದನ್ನು ಹೆಂಗೆ ಜೈಲಿಗೆ ಹೋಗೋದನ್ನು ತಡೆಯೋಕ್ಕಾಗತ್ತಾ ಇಲ್ವಾ ಅಂತ. ಆದರೆ